ನಮಸ್ಕಾರ, ಯುಟಿವಿ ಕನ್ನಡಕ್ಕೆ ಸ್ವಾಗತ. ನಿಮಗೆ ಗುರಿಕೆ ಹೊಡೆಯುವ ಅಭ್ಯಾಸವಿದೆಯಾ? ಹಾಗಾದರೆ ಗುರಿಕೆ ತಪ್ಪಿಸುವಂತಹ ಐಡಿಯಾವನ್ನು ನೋಡೋಣ. ಬಾಯಿ ಮತ್ತು ಮೂಗಿನ ಹಿಂದೆ ಇರುವ ವಾಯುನಾಳದಲ್ಲಿ ಗಾಳಿ ಸರಳವಾಗಿ ಹರಿಯಲು ಅಡ್ಡಿಯಿಲ್ಲದೆ ಗುರಕೆ ಉಂಟಾಗುತ್ತದೆ. ಎಂಥ ಸಂಗೀತ ಪ್ರಿಯರಿಗೂ ಗುರಕೆಯ ಸದ್ದನ್ನು ಇಷ್ಟಪಡುವುದಿಲ್ಲ. ಈ ಗುರಕೆ ನಮಗೆ ಗೊತ್ತಿಲ್ಲದೆ ಹೊರಹೊಮ್ಮುವ ಗಾಯನ. ದೇಹಕ್ಕೆ ವಯಸ್ಸಾದಂತೆ ಗಂಟಲಿನಲ್ಲಿ ಎಲುಬುಗಳು ಬಿಗಿ ಕಳೆದುಕೊಂಡು ಗಾಳಿಯ ದಾರಿ ಕಿರಿದುಕೊಳ್ಳುತ್ತದೆ. ಆಗ ಗುರಕೆ ಉತ್ಪತ್ತಿಯಾಗುತ್ತದೆ. 40% 50% ಆರೋಗ್ಯವಂತ ವಯಸ್ಕರು ಆಗಾಗ ಗುರಕೆ ಹೊಡೆಯುತ್ತಾರೆ. ಕೇವಲ 25% ವಯಸ್ಸಿಗರು ಗುರಕೆ ರೂಢಿಯಲ್ಲಿರುತ್ತದೆ. ಗಂಡಸರು, ದೇಹಸ್ಥೂಲರು ಮತ್ತು ದೊಡ್ಡ ಹೊಟ್ಟೆ ಹಾಗೂ ಇರುವವರಿಗೆ ಮೇಲಿಂದ ಮೇಲೆ ಗುರಕೆ ಬರುತ್ತಿರುತ್ತದೆ. ವಯಸ್ಸು ಹೆಚ್ಚಾದಂತೆ ಗುರಕೆಯ ಹವಾಳಿ ಮತ್ತಷ್ಟು ಹೆಚ್ಚುತ್ತದೆ. ಸಾಮಾನ್ಯವಾಗಿ ಸ್ಥಳ ಕಾಯುವುದಲ್ಲಿ ಗುರಕೆಗೆ ಕಾರಣವಾಗಬಹುದು. ಹಾಗಾಗಿ ತೂಕ ಕಳೆದುಕೊಳ್ಳುವ ಯತ್ನ ನಡೆಸಿ. ಕೆಲವೊಂದು ಜೀವನ ಕ್ರಮ ಬದಲಾವಣೆಯಿಂದ ಗುರಕೆ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಗುರಕೆಗೆ ಬ್ರೇಕ್ ಹಾಕಲು ಸಿಂಪಲ್ ಅಸ್ತ್ರಗಳಿವೆ. ಹೆಚ್ಚಾಗಿ ಅಂಗತ ಮಲಗುವುದರಿಂದ ಗುರಕೆ ಹೊಡೆಯುತ್ತಾರೆ. ಹಾಗಾಗಿ ಅಂಗತ ಮಲಗುವ ಬದಲು ಒಂದು ಬದಿಗೆ ಮಲಗುವ ಅಭ್ಯಾಸ ಮಾಡಿ. ಮದ್ಯಪಾನ, ಕ್ಯಾಫೀನ್ ಅಂಶದ ಸೇವನೆಗೂ ಗುಡ್ ಬೈ ಹೇಳಿ. ಮಲಗುವ ಕೋಣೆಯಲ್ಲಿ ಶುದ್ಧ ಗಾಳಿ ಇದ್ದರೆ ಗುರಕೆ ಹಾಜರು ಹಾಕುವುದಿಲ್ಲ. ದೇಹದಲ್ಲಿ ತೂಕ ಹೆಚ್ಚಿದ್ದಷ್ಟು ಮೂಗಿನಲ್ಲಿ ಕೊಬ್ಬು ಜಾಸ್ತಿ ಆಗುವುದು ಗುರಕೆಗೆ ಕಾರಣವಾಗುತ್ತದೆ. ಹೀಗಾಗಿ ದೇಹ ತೂಕ ಇಳಿಸಿಕೊಂಡರೂ ಈ ರಾಗಕ್ಕೆ ಅಂತ್ಯ ಹಾಡಬಹುದು. ಧೂಮಪಾನ, ಮದ್ಯಪಾನ ಚಟಗಳನ್ನು ತ್ಯಜಿಸುವುದು. ಬೆಳಗಿನ ಒಳಭಾಗವನ್ನು ಸ್ವಚ್ಛವಾಗಿಡಲು ಪ್ರಯತ್ನಿಸಬೇಕು. ಹೀಗೆ ಮಾಡುವುದರಿಂದ ಬಾಯಲ್ಲಿ ಉಸಿರಾಡುವ ಬದಲು ಮೂಗಿನ ಮೂಲಕವೇ ಉಸಿರಾಡಲು ಅವಕಾಶವಿರುತ್ತದೆ. ರಾತ್ರಿ ಅತಿಯಾಗಿ ಊಟ ಮಾಡಿದರೆ ಗೊರಕೆ ಬರುವ ಚಾನ್ಸ್ ಇದೆ. ಹಾಗಾಗಿ ರಾತ್ರಿ ಹಗುರವಾದ ಭೋಜನ ಮಾಡಿ ಆದಷ್ಟು ರಾತ್ರಿ ಮಲಗುವ 2 ಗಂಟೆಗಳ ಮೊದಲು ಊಟ ಮಾಡಿ. ಇದರಿಂದ ಗೊರಕೆಗೆ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಬಹುದು. ಯಾಲಕ್ಕಿಯ ಕಟ್ಟಿಕೊಂಡಿರುವ ಮೂಗಿನ ಹೊಳೆಯನ್ನು ಸರಿಪಡಿಸಿ ಉಸಿರಾಟವನ್ನು ಸರಳವಾಗಿಸುತ್ತದೆ. ಅರ್ಧ ಚಮಚ ಯಾಲಕ್ಕಿ ಪುಡಿಯನ್ನು 1 ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ತಣ್ಣಸಬೇಕು. ರಾತ್ರಿ ಮಲಗುವ ಮುನ್ನ ಈ ಕಷಾಯವನ್ನು ಕುಡಿಯಬೇಕು. ಮಲಗುವ ಕೋಣೆಯಲ್ಲಿ ಧೂಳು, ಸಾಕು ಪ್ರಾಣಿಗಳ ವಾಸ ಇರದಂತೆ ನೋಡಿಕೊಳ್ಳಬೇಕು. ಹಾಸಿಗೆಯು ಸ್ವಚ್ಛವಾಗಿರುವಂತೆ ನೋಡಿಕೊಳ್ಳಬೇಕು. ಈ ರೀತಿ ಮಾಡುವುದರಿಂದ ಮೂಲಕವೂ ಗುರಕೆಯನ್ನು ತಡೆಯಬಹುದು. ಯುಟಿವಿ ಕನ್ನಡಕ್ಕೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.